Hi, namaskar eljigu. Nanu nimma preetiya Veekshitha and welcome to the channel. Actually, it's at very late at night, probably 10:30. Now ivaga mama mommy manege hortidivi and avara huttida haba ivattu. So came from a special place. Ivaga hortre we'll reach in an hour. So probably 11:15 ashtottige we'll reach or 11:30 max. Let's go. Say hi, Kanda. ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಆ್ಯಂಡ್ ಹೋಪ್ಸ್ ಇದೆ ನೀವು ಎಂಜಾಯ್ ಮಾಡ್ತೀರಾ ಅಂತ. ಬಿಕಾಸ್ ಮಲ್ಟಿಪಲ್ ಇವೆಂಟ್ಸ್ ಇರುತ್ತಲ್ವಾ. ಫಸ್ಟ್ ಬಂದಿದ್ದು ಆಬ್ರೆಗೆ ಪ್ರೀಮಿಯಂ ಕೇಕ್ ತಗೊಳ್ಳೋಣ ಅಂತ ಮಾಮನ್ಗೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಆ್ಯಂಡ್ ಇಲ್ಲಿಂದ ನಾವು ಫಸ್ಟ್ ಟೈಮ್ ಕೇಕ್ನ ಆರ್ಡರ್ ಮಾಡ್ತಾ ಇರೋದು. ಕ್ಯಾನ್ ಯು ಸಿ ದಿಸ್? ಇದಕ್ಕೆ 1400 ಅಂತೆ ಫಾರ್ ದ ಪರ್ಪಲ್ ಒನ್. ಆ್ಯಂಡ್ ಈ ಕಡೆ ಇದಕ್ಕೆ ಐ ಥಿಂಕ್ 1250 ನನಗೆ ಆ್ಯಕ್ಚುಲಿ ನೆನಪಾಗ್ತಾ ಇಲ್ಲ. ಬಟ್ ಹಾಫ್ kg ಕೇಕ್ 1 kg ಕೇಕಲ್ಲಿ ಎಕ್ಸಲೆಂಟ್ ಆಗಿರುವಂಥ ಫಿನಿಶಿಂಗ್ ಇತ್ತು. ಅದ್ರ ಜೊತೆಗೆ ದೇ ಆಲ್ಸೋ ಹ್ಯಾಡ್ ಬೌಲ್ ಸರ್ವಿಸಸ್. ಈ ಥರ ಮಿಕ್ಸ್ಡ್ ಬೌಲ್ಸ್ ನನಗೆ ಇಷ್ಟ ಆಗುತ್ತೆ ಬಿಕಾಸ್ ಫಿಲ್ಲಿಂಗ್ ಕೂಡ ಆಗಿರುತ್ತೆ ಆ್ಯಂಡ್ ಇಟ್ಸ್ ವೆರಿ ಟೇಸ್ಟಿ. ಕಾರ್, ಲಿಪ್ಸ್, ಹಾರ್ಟ್, ವೆರೈಟಿ ಶೇಪ್ಸ್ ಅಲ್ಲಿ ದೇ ಹ್ಯಾಡ್ ದಿಸ್ ಕ್ಯೂಟ್ ಚಾಕ್ಲೇಟ್ಸ್. ನೆಕ್ಸ್ಟ್ ಟೈಮ್ ನಿಮ್ಮ ಮನೆಯಲ್ಲಿ ಏನಾದರೂ ಸ್ಪೆಷಲ್ ಇವೆಂಟ್ಸ್ ಇದ್ರೆ ನೀವು ಒಂದ್ಸತಿ ಟ್ರೈ ಮಾಡಿ. ಬಟ್ ಸ್ಲೈಟ್ಲಿ ನಾರ್ಮಲ್ ಕೇಕ್ಸ್ಗಿಂತ ಎಕ್ಸ್ಪೆನ್ಸಿವ್ ಅಂತಾನೆ ಹೇಳ್ಬೋದು. ನಾವು ಒಂದು ಫೈನಲೈಸ್ ಮಾಡಿದ್ದೀವಿ ಆ್ಯಂಡ್ ಮಾಮ ಮಾಮಿ ಮನೆಗೆ ಬಂದಾಯಿತು. ಇವಾಗ ಕೇಕ್ ಕಟಿಂಗ್ ಮಾಡಬೇಕು. ಸೇ ಹೆಲೋ. ಇದು ಸ್ಟ್ರಾಬೆರಿ ಆ್ಯಂಡ್ ವೆನಿಲಾ ಫ್ಲೇವರ್ ಕೇಕ್. ಚೆನ್ನಾಗಿದೆಯಲ್ಲ? ಹ್ಯಾಪಿ ಬರ್ತ್ಡೇ. Happy birthday to you. Happy birthday to you. ಸರಿ, ಒಂದು ಸ್ಟೋರಿ ಟೈಮ್ ಹೇಳ. ಮಾಮ ಮಾಮಿಯವ್ರ ಮನೆಗೆ ಬರ್ತೀವಿ ಅಂತ ಹೇಳಿದ್ವಿ. ಆಲ್ಮೋಸ್ಟ್ ಬೈ 8:39 ರೀಚ್ ಆಗ್ತೀವಿ ಅನ್ನೋ ಹೋಪ್ಸಲ್ಲಿ ಅವರಿದ್ರೆ, ನಾವು 10 ಗಂಟೆ ಆದರೂ ಬಂದಿರಲಿಲ್ಲ ಅಂತ ಅವರು ಇನ್ನೇನು ಬರಲ್ಲ ಇವರು ಅಂತ ಮಲ್ಕೋಬೇಕು ಅಂತ ಪ್ಲ್ಯಾನ್ ಹಾಕಿದ್ರು. ಈ ಕಡೆಯಿಂದ ಅಪ್ಪಾಜಿ ತಾತನೂ ಹೋಪ್ಸ್ ಬಿಟ್ಟಿದ್ರು, ಇವ್ರು ಕರ್ಕೊಂಡೇ ಹೋಗಲ್ಲ ಇವತ್ತು ಅಂತ. ಬಿಕಾಸ್ ಆ ದಿನ ಮೀ ಆ್ಯಂಡ್ ದೀಪು ಬೋತ್ ವೇ ಬ್ಯುಸಿ. ನಿಮ್ಮ ಮನೆಯಲ್ಲೂ ಈ ಥರ ಆಗುತ್ತಾ? ಬಟ್ ಏನೇ ಹೇಳಿ, ರಾತ್ರಿ ಹೋದರೆ ಬೆಸ್ಟ್ ಅಲ್ವಾ. ಟ್ರಾಫಿಕ್ ಇರಲ್ಲ, ಲಾಂಗ್ ಡ್ರೈವ್ನ ಎಂಜಾಯ್ ಮಾಡ್ಬೋದು ಆ್ಯಂಡ್ ಸೇಫಾಗಿ ಕೂಡ ರೀಚ್ ಆಗ್ಬೋದು. ಹ್ಯಾಪಿ ಬರ್ತ್ಡೇ. ಆಕ್ಚುಲಿ ಮಾಮಂದು ನಿಜವಾದ ಹುಟ್ಟುದಬ್ಬದ ಕೇಕ್ ನಾವು ಫಸ್ಟ್ ಟೈಮ್ ಸೇರಿ ಕಟ್ ಮಾಡ್ತಾ ಇರೋದು. ಇಷ್ಟು ವರ್ಷ ಅವ್ರ ಹುಟ್ಟುದಬ್ಬ ಯಾವತ್ತಿತ್ತು ಅಂತ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಮನೆಯಲ್ಲೂ ಹಿಂಗಾಗಿದ್ಯಾ? ಪ್ಲೀಸ್ ಕಾಮೆಂಟ್ ಮಾಡಿ. ಅಮೇಸಿಂಗ್ ಕೇಕ್ ಗೊತ್ತಾ. ಫಸ್ಟ್ ಟೈಮ್ ನಾವು ಸ್ಟ್ರಾಬೆರಿ ಅಂಡ್ ವೆನಿಲಾ ಫ್ಲೇವರ್ ಅಂತ ತಿಂತಾ ಇರೋದು. ಟೇಸ್ಟಿ. ಲೈಫಲ್ಲೇ ಕೇಕ್ ತಿಂದಿಲ್ಲ ಯಾರು. ಗುಡ್ ಮಾರ್ನಿಂಗ್. ಬ್ರೇಕ್ಫಾಸ್ಟ್ಗೆ ಬಿಸಿ ಬಿಸಿ ದೋಸೆ ಅಂಡ್ ಆಲೂಗಡ್ಡೆ ಪಲ್ಯ. ಅಯ್ಯ, ಮೊಮ್ಮಗಳಿಗೊಂದು ದೋಸೆ ತಗೊಬನ್ನಿ. ದೋಸೆ ನೋಡೋಣ ಏನು ಮಾಡ್ತಾರೆ ಅಂತ. ಸಾಕಾ? ಒಂದು ದೋಸೆ ಹಾಕಿ ಮೊಮ್ಮಗಳಿಗೆ, ಇನ್ನೊಂದು ದೋಸೆ ಹಾಕಿ. ಓ, ಹಾಕಕ್ ಹೋಗ್ಬೇಡಿ. ಬೇಡ, ಹಾಕಕ್ ಹೋಗ್ಬೇಡಿ. ಓ ಸ್ವಾಮಿ, ಗ್ಯಾಸ್ ಆನ್ ಇಲ್ಲ. ಅಯ್ಯೋ, ಗ್ಯಾಸ್ ಆನ್ ಇದ್ದಿಲ್ಲ ಕಣಪ್ಪ. ಓಹೋ, ದೋಸೆ ಹಾಕಕ್ ಬರತ್ತೇನೋ? ಓಹೋ ರಾಜ್ಕುಮಾರ. ಯಾರಿಗ ಹಾಕ್ತಾ ಇರೋ ದೋಸೆ? ಅಯ್ಯೋ, ದೋಸೆ ಮಾಡಕ್ ಹಾಕ್ಬಿಟ್ಟಿದಾರಲ್ಲ ನಮ್ಮ ತಾತ. ನಾನು ಹೇಳೋದಕ್ಕೂ ತಾತ ಮಾಡೋದಕ್ಕೂ ಈ ಗ್ಯಾಸೇ ಆನ್ ಇಲ್ಲ. ಅಲ್ಲ, ಇಲ್ಲಿ ನೋಡಿ ದೋಸೆ ಹೆಂಗ್ ಮಾಡಿದಾರಂತ. ಬಟ್ ವಾಟ್ ಎವರ್ ಇಟ್ ಇಸ್, ಬಟ್ ಪ್ರೀತಿಯಿಂದ ಹಾಕಿದಾರಲ್ಲ ಕೇಳಿದಕ್ಕೆ. ಇದು ಎಕ್ಸ್ಟ್ರಾ ಏನೇನು ಬೇಡ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮೆಲ್ಲರಿಗೂ ದೋಸೆ ಇಷ್ಟ ಅಂತ ಮಾಮಿ ಮಾಡಿದ್ದು ದೋಸೆ ಆ್ಯಂಡ್ ಆಲೂಗಡ್ಡೆ ಪಲ್ಯ. ಇನ್ಫ್ಯಾಕ್ಟ್ ಗೆಸ್ಟ್ ಎಲ್ಲ ಬಂದಾಗ ಇಟ್ಸ್ ದ ಈಸಿಯೆಸ್ಟ್ ಥಿಂಗ್ ಟು ಡೂ ಅಲ್ಲ. ಫೈನಲಿ ಮುಂಬೈಯಿಂದ ನಾನು ಮಾಮಿಗೆ ತಂದಿರುವಂಥ ಕುರ್ತಿ ಪೀಸ್ ಸೆಟ್ ಇವತ್ತು ಕೊಡುವಂಗಾಯಿತು ನೋಡಿ. ಶಿ ಈಸ್ ಹ್ಯಾಪಿ, ಅವ್ರಿಗೆ ಇಷ್ಟ ಆಯಿತು ಅಂತ ಅಂದರು. ಐ ಆಮ್ ಆಲ್ಸೋ ವೆರಿ ಹ್ಯಾಪಿ. ಬಂದಿರುವಂಥ ಮುಖ್ಯವಾದಂಥ ಉದ್ದೇಶ, ನಾವು ಮನೆ ನೋಡಬೇಕು ಅಂತ. ಹೇಗಾಗಿದೆ ಪ್ರೋಗ್ರೆಸ್, ಇನ್ನೇನು ಮನೆ ಪೂಜೆ ಹತ್ರದಲ್ಲೇ ಬರುತ್ತೆ, ಅದನ್ನೆಲ್ಲ ಮಾಡಬೇಕು ಅಂದಮೇಲೆ ಬೇಗ ವರ್ಕ್ ಕೂಡ ಕಂಪ್ಲೀಟ್ ಆಗಬೇಕು. ಲೆಟ್ಸ್ ಗೋ ಆ್ಯಂಡ್ ಸಿ. ಹೇ, ಇಲ್ಲೇನು ಬರ್ತಿದೆ ಓದಿ. ಆಫ್ಟರ್ ಯು ಹ್ಯಾವ್ ರೆಡ್ ದಿಸ್, ಐ ಹೋಪ್ ಸಮಥಿಂಗ್ ಸ್ಪೆಷಲ್ ಹ್ಯಾಪನ್ಸ್ ಟು ಯು. ಓಕೆ, ಏನಾದರೂ ಸ್ಪೆಷಲ್ ಆದರೆ ಕಾಮೆಂಟಲ್ಲಿ ತಿಳಿಸಿ ನನಗೆ. ಐ ವಿಲ್ ಬಿ ವೆರಿ ಹ್ಯಾಪಿ. ಇವಾಗ ಮೇನ್ ಪಾರ್ಟ್ ಆಫ್ ದ ವಿಡಿಯೋ. ನಾನು, ದೀಪು,
ಅಪ್ಪಾಜಿ ತಾತ ಬಂದಿರೋದು. ಮಾಮ ಮಮ್ಮಿಯವರ ಮನೆ ಪ್ರೋಗ್ರೆಸ್ ಹೇಗಾಗಿದೆ ಅಂತ ನೋಡೋದಕ್ಕೆ. ಇದ್ರ ಜೊತೆಗೆ ಮನೆಗೆ ಬೇಕಾಗಿರುವಂತ ಇಂಟೀರಿಯರ್ ವರ್ಕ್ಸ್ ನ ಫೈನಲೈಸ್ ಮಾಡ್ಬೇಕಲ್ವಾ, ವುಡ್ ವರ್ಕ್ ಆಗಿರ್ಬೋದು, ಲ್ಯಾಮಿನೇಟ್ ಆಗಿರ್ಬೋದು, ಹೇಗಿರ್ಬೇಕು ಅಂತ. ಸೊ ಅದಕ್ಕೋಸ್ಕರ ಹೋಗ್ಬೇಕಾದ್ರೆ ಮಾಮ ಮಮ್ಮಿಯವರ ಮನೆ ಎಲ್ಲಿ ತನಕ ಬಂದಿದೆ ಅದನ್ನ ಕೂಡ ತೋರಿಸ್ತೀನಿ. ಇಟ್ಸ್ ಡ್ರೀಮ್ ಹೌಸ್ ಅಲ್ವಾ. ಬಟ್ ಈ ಶೆಕೆಗೆ ಹೊರಗಡೆ ಹೋಗ್ಬೇಕು ಅಂದ್ರೆ ನಥಿಂಗ್ ಬಟ್ ಪ್ರತಿದಿನ ಮೇಕಪ್ ಮಾಡ್ತೀನ? ಮಾಡಲ್ಲ ನಾನು. ಆಕ್ಚುಲಿ ಜಾಸ್ತಿ ಮೇಕಪ್ ಮಾಡಿದಷ್ಟು ಸ್ಕಿನ್ಗೆ ಒಳ್ಳೇದಲ್ಲ. ಬಟ್ ನನ್ನ ಪ್ರೊಫೆಷನ್, ಕೆಲವ್ರ ಪ್ರೊಫೆಷನ್ ಹೇಗಿರುತ್ತೆ ಅಂದ್ರೆ ಅವಾಗ ರೆಡಿ ಆಗ್ತಾನೆ ಇರಬೇಕು ಅಂತ. ಬಟ್ ನಾವು ಹೇಗೆ ಸ್ಕಿನ್ ನ ಪ್ರೊಟೆಕ್ಟ್ ಮಾಡ್ತೀವಿ ಅದನ್ನು ಮುಖ್ಯವಾಗುತ್ತೆ. ಸಿಂಪಲ್ ಆಗಿ ಫ್ಯಾಮಿಲಿಯವ್ರ ಜೊತೆಗೆ ಒಂದ್ ಸ್ವಲ್ಪ ಕೆಲ್ಸಕ್ಕಂತ ಹೋಗ್ತಾ ಇರೋದು. ಮಾಯಿಶ್ಚರೈಸರ್ ಆಯ್ತು ಅಂಡ್ ಸನ್ಸ್ಕ್ರೀನ್. ನಾನು ಹೇಳ್ತಾನೆ ಇರ್ತೀನಿ ಈ ಸಮ್ಮರ್ ಅಲ್ಲಿ ಸನ್ಸ್ಕ್ರೀನ್ ನೀವು ಹಾಕೊಳ್ಳೇಬೇಕು ಅಂತ. ನಿಮ್ಮಲ್ಲಿ ಎಷ್ಟು ಜನ ಹಾಕ್ತಾ ಇದ್ದೀರಾ ನನಗೆ ತಿಳಿಸಿ. ಇದು ಬಯೋಡರ್ಮಾ ಅವರ ಸನ್ಸ್ಕ್ರೀನ್ ಅಂಡ್ ಲೈಕ್ ಯು ಕ್ಯಾನ್ ಸಿ ಇಟ್ ಇಸ್ ಲೈಟ್ಲಿ ಟಿಂಟೆಡ್. ಇದರಲ್ಲಿ UVA, UVB ಅಂಡ್ PA4+ ಇದೆ. ಆಕ್ಚುಲಿ UVA ಅಂಡ್ UVB ಅಂದ್ರೆ ಏನು ಅಂದ್ರೆ ಸೂರ್ಯನ ಕಿರಣದಿಂದ ಜಾಸ್ತಿ ಹಾರ್ಶ್ ರೇಸ್ ಬಿದ್ದಾಗ ಸ್ಕಿನ್ ಏಜಿಂಗ್ ಆಗುವಂತ ಚಾನ್ಸಸ್ ಇರುತ್ತೆ. ಇದ್ರ ಜೊತೆಗೆ ಸ್ಕಿನ್ ಬರ್ನ್ ಆಗುತ್ತೆ ಕೆಲವರಿಗೆ ಅಲ್ವಾ. ಸೊ ಹಾಗಾಗಿ ಡಿಸ್ಕಲರೇಷನ್ ಕೂಡ ಆಗುತ್ತೆ. ಸೊ ಇದು 2 ಫಾರ್ಮುಲೇಷನ್ ಇದರಲ್ಲಿ ಇರೋದ್ರ ಜೊತೆಗೆ ಅಂಡ್ ಲಾಂಗ್ ಲಾಸ್ಟಿಂಗ್ ನಿಮಗೆ ಏನಾಗುತ್ತೆ ಪ್ರೊಟೆಕ್ಷನ್ ಸಿಗುತ್ತೆ ಫ್ರಮ್ ಸನ್. ದಟ್ ಇಸ್ ವೈ 4+ ಇದೆ. ಎಷ್ಟು ಕ್ವಾಂಟಿಟಿ ತಗೋಬೇಕು ಅಂದ್ರೆ ನಾನು ಆಕ್ಚುಲಿ 2 ಫಿಂಗರ್ ಟಿಪ್ಸ್ ಅಷ್ಟು ತಗೋತೀನಿ. ಬಿಕಾಸ್ ಫೇಸ್ ಅಂಡ್ ನೆಕ್ ಹಾಕ್ತೀನಲ್ಲ, ದಟ್ಸ್ ಇಟ್. ಇಷ್ಟು ಕ್ವಾಂಟಿಟಿನ ತಗೊಂಡು ಅಪ್ಲೈ ಮಾಡ್ತೀನಿ. ಈ ಸಮ್ಮರ್ಗೆ ನಾನು ನಿಮಗೆ ರೆಕಮೆಂಡ್ ಮಾಡೋದು ಸನ್ಸ್ಕ್ರೀನ್ ಜೊತೆಗೆ ಫಾರ್ಮುಲೇಷನ್ ಅಲ್ಲಿ ಇರುವಂತಹ ಕ್ರೀಮ್ಸ್ ಗಳು. ಬಿಕಾಸ್ ಅದು ತುಂಬಾನೇ ಇಂಪಾರ್ಟೆಂಟ್. ಅಂಡ್ ನನಗೆ ಗೊತ್ತಾಗಬೇಕು ಎಷ್ಟು ಜನ ಆಕ್ಚುಲಿ ಸನ್ಸ್ಕ್ರೀನ್ ನ ಯೂಸ್ ಮಾಡ್ತಾ ಇದ್ದೀರಾ ಅಂತ. ಹಲವಾರು ಬ್ರ್ಯಾಂಡ್ಸ್ ನ ಅವಾಗ ಬಂದು ಸಜೆಸ್ಟ್ ಮಾಡ್ತೀನಿ. ವೈ? ನಿಮ್ಮ ಬಜೆಟ್ ತಕ್ಕಂತೆ, ನಿಮ್ಮ ಸ್ಕಿನ್ ಇಶ್ಯೂಸ್ ತಕ್ಕಂತೆ ನಿಮಗೆ ಸೂಕ್ತವಾದಂತ ಪ್ರಾಡಕ್ಟ್ ಆಪ್ಷನ್ ನಿಮಗೆ ಕೊಟ್ಟಾಗ ನಿಮಗೂ ಈಸಿ ಆಗುತ್ತೆ. As usual, ನನ್ನ ಹೈ ಪೋನಿ and little lipstick. Done. Bioderma ಅವರ ಫೋಟೋಡರ್ಮ್ ಕ್ರೀಮ್ ಅಲ್ಲಿ 8 hours of moisturizing, ಇದರ ಜೊತೆಗೆ ಯೂನಿಫೈಯಿಂಗ್ ಸನ್ ಕೇರ್ ಪ್ರೊಟೆಕ್ಷನ್ ಕೂಡ ಸಿಗುತ್ತೆ. ಅಂಡ್ ಟೆಕ್ಸ್ಚರ್ ಇಸ್ ಅಬ್ಸಲ್ಯೂಟ್ಲಿ ಲೈಟ್, ನಾರ್ಮಲ್ ಟು ಸೆನ್ಸಿಟಿವ್ ಅಂಡ್ ಡ್ರೈ ಸ್ಕಿನ್ ಅವರು ಯೂಸ್ ಮಾಡಬಹುದು. ಸನ್ ಆಕ್ಟಿವ್ ಡಿಫೆನ್ಸ್ ಪೇಟೆಂಟ್ ಕೂಡ ಇದರಲ್ಲಿದೆ. ಇದು ನಾನ್ ಸ್ಟಿಕ್ಕಿ, ನಾನ್ ಆಯಿಲಿ ಅಂಡ್ ಎಕ್ಸಲೆಂಟ್ ಮೇಕಪ್ ಬೇಸ್ ಫಾರ್ಮುಲೇಷನ್, ಹಾಗೇನೆ ಫ್ರೇಗ್ರೆನ್ಸ್ ಫ್ರೀ ಕೂಡ. ಈ ಸಮ್ಮರ್ಗೆ ಈ ತರ ಪ್ರಾಡಕ್ಟ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಬ್ಸಲ್ಯೂಟ್ಲಿ ವರ್ತ್ ಇಟ್. ನಿಮಗೂ ಬೇಕು ಅಂದ್ರೆ ಚೆಕ್ ದ ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ನಾವ್. ಬಟ್ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಬಿಕಾಸ್ ಇವಾಗ ಇಂಟ್ರೆಸ್ಟಿಂಗ್ ಪಾರ್ಟ್. ಲೆಟ್ಸ್ ಗೋ. ಕೆಲವೊಬ್ರು ಮನೆಯನ್ನ ತುಂಬಾನೇ ಕಲರ್ಫುಲ್ ಆಗಿ ಮಾಡ್ತಾರೆ, ಹಾಗೆಯೇ ಜಾಸ್ತಿ ವುಡ್ ವರ್ಕ್ಸ್ ಎಲ್ಲ ಇರುತ್ತೆ. ಇನ್ನು ಕೆಲವೊಬ್ರು ತುಂಬಾನೇ ಸೋಬರ್ ಆಗಿ 2 shades ಆಫ್ ಪೇಂಟ್ ಅಥವಾ ಸಿಂಪಲ್ ವುಡ್ ವರ್ಕ್ನೆಲ್ಲ ಮಾಡ್ತಾರೆ. ನನಗೆ ಈ ಥರ ಸಿಂಪಲ್ ವರ್ಕ್, ಸಿಂಪಲ್ ಫಿನಿಶ್ ಇಷ್ಟಪಡ್ತೀನಿ. ಬಿಕಾಸ್ ಅದು ಆ್ಯಕ್ಚುಲಿ ಮೈಂಡನ್ನ ಕಾಮ್ ಮಾಡುತ್ತೆ, ಮನೆಯಲ್ಲಿ ಜಾಸ್ತಿ ಸ್ಪೇಸ್ ಕಾಣಿಸುತ್ತೆ ಅಂತ. ಸೊ ಇಲ್ಲಿ ನಾವು ಸೆಲೆಕ್ಟ್ ಮಾಡ್ತಾ ಇರೋದು ಬೆಡ್ರೂಮ್, ಕಿಚನ್, TV ಯೂನಿಟ್ ಪ್ಲೇಸ್ಗೆ ಯಾವ ರೀತಿ ಸೆಟಪ್ ಬೇಕು ಅಂತ. ಇಟ್ ವಾಸಂಟ್ ಈಸಿ ಬಿಕಾಸ್ ಎಲ್ಲಾದರೂ ಒಂದೊಂದು ಟೇಸ್ಟ್ ಇರುತ್ತಲ್ಲ. ನಾನು ಆ್ಯಕ್ಚುಲಿ ಜಾಸ್ತಿ ಸೋಬರ್ ಕಲರ್ಸ್ನೇ ಇಷ್ಟಪಡ್ತೀನಿ ಅಂತ ಹೇಳಿದ್ನಲ್ಲ. ಸೊ ಅದೇ ಟೋನಲ್ಲಿ ನೋಡ್ತಾ ಇದ್ದೆ. ಹಾಗೆಯೇ ವೈಟ್ ಕಾಂಬಿನೇಷನ್ ಯೂಸ್ ಮಾಡಿದಷ್ಟು ಜಾಸ್ತಿ ರೂಮ್ ದೊಡ್ಡದಾಗಿ ಕೂಡ ಕಾಣಿಸುತ್ತೆ. ಇಟ್ಸ್ ಬ್ಯೂಟಿಫುಲ್ ಗೋಲ್ಡನ್. ಇದು ಅಥವಾ ಈ ಗೋಲ್ಡನ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಬೇಡ, ಅಷ್ಟೊಂದು ಚೆನ್ನಾಗಿಲ್ಲ. ದಿಸ್ ಇಸ್ ಅ ವೆರಿ ನಾರ್ಮಲ್ ಶೇಡ್, ಎಲ್ಲರ ಮನೆಯಲ್ಲಿ ಇರುವಂತ ಶೇಡ್. ಇದನ್ನು ಡಿಫ್ರೆಂಟ್ ಆಗಿದೆ. ಕಿಚನ್ಗೆ, ವಾರ್ಡ್ರೋಬ್ಸ್ಗೆ, ಆಮೇಲೆ TV ಯೂನಿಟ್ಗೆ ಯಾವ ರೀತಿ ಇದೆಲ್ಲ ಬೇಕು, ಏನದು ಫರ್ನಿಚರ್, ಲ್ಯಾಮಿನೇಷನ್ಸ್ ಅದೆಲ್ಲ ನೋಡಿದ್ದಾಯ್ತು. ಚೆನ್ನಾಗಿದೆ. ಮನೆ ಹತ್ರ ಬಂದಿದ್ದೀವಿ. ಲಾಸ್ಟ್ ಟೈಮ್ ಪೇಂಟ್ ಆಗಿರ್ಲಿಲ್ಲ, ಇವಾಗ ಕೋಟಿಂಗ್ ಬೇರೆ ಆಗಿದೆ. ನೈಸ್. ಸೇ ಹಾಯ್. ಹಾಯ್. ಹೂಸ್ ದಿಸ್? ದೀಪಕ್ ದಾದಾ. Who's this? Gundu. Gundu. All right. ಲಾಸ್ಟ್ ಟೈಮ್ ಬಂದಾಗ ಪೇಂಟಿಂಗ್ ಆಗಿರ್ಲಿಲ್ಲ, ಈ ಸತಿ ಪೇಂಟಿಂಗ್ ಕೂಡ ಆಗಿದೆ, ಗ್ರನೈಟ್ ವರ್ಕ್ ಕೂಡ ಫಿನಿಶ್ ಆಗಿದೆ. ಇನ್ನೇನು ವುಡ್ ವರ್ಕ್ ಸ್ಟಾರ್ಟ್ ಮಾಡಬೇಕು. ಆಲ್ಮೋಸ್ಟ್ ಫಿನಿಶ್ ಅಪ್ ಆಗ್ತಾ ಬರ್ತಾ ಇದ್ದಂಗೆ ಪೂಜೆ ಕೂಡ ರೆಡಿ ಆಗಬೇಕು. ಸೊ ಎಷ್ಟೆಲ್ಲ ವರ್ಕ್ ಆಗಿದೆ ಅಂತ ಬನ್ನಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ತುಂಬ ಸಮಯ ಆದ್ಮೇಲೆ ನಾವು ಬಂದಿದ್ದೀವಿ ಅಪ್ಪ, ಬಿಕಾಸ್ ಇಟ್ಸ್ ಲಿಟಲ್ ಫಾರ್ ಅಲ್ವಾ. ಮನೆ ಅನ್ನೋದು ಎಲ್ಲರ ಕನಸಾಗಿರುತ್ತೆ. ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಕನಸು ನನಸಾಗಿದೆಯಾ? ಎಷ್ಟು ಜನರು ಸ್ವಂತ ಮನೆ ಇತ್ತೀಚೆಗೆ ಮಾಡಿಸಿರೋದು, ಇನ್ನೂ ಎಷ್ಟು ಜನ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ. ಆ್ಯಂಡ್ ನಿಮ್ಮ ಅನುಭವ ಹೇಗಿತ್ತು? ಇನ್ನೊಬ್ಬರಿಂದ ತಿಳ್ಕೊಂಡಾಗ ನಮಗೂ ಒಂದು ಸ್ವಲ್ಪ ಐಡಿಯಾಸ್ ಬರುತ್ತೆ ಆ್ಯಂಡ್ ನಮಗೂ ಹೆಲ್ಪ್ ಆಗುತ್ತೆ ಫ್ಯೂಚರಲ್ಲಿ. ಆಫ್ಕೋರ್ಸ್ ಇಟ್ಸ್ ಅ ವೆರಿ ಬಿಗ್ ಇನ್ವೆಸ್ಟ್ಮೆಂಟ್ ಆ್ಯಂಡ್ ಅ ಲೈಫ್ ಲಾಂಗ್ ಕಮಿಟ್ಮೆಂಟ್. ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್, 3 ಡಿಫ್ರೆಂಟ್ ಫ್ಲೋರ್ಸ್ ಇದೆ. ಎಲ್ಲ ಫ್ಲೋರ್ನ ಎಕ್ಸ್ಪ್ಲೋರ್ ಮಾಡೋಣ. ಚೆನ್ನಾಗಿ ಮಾಡಿದಾರ ಕೆಲಸ. ಮನೆ ಕಟ್ಸೋದಕ್ಕೆ ದುಡ್ಡು ಒಂದಿದ್ರೆ ಸಾಲದು, ಇದ್ರ ಜೊತೆಗೆ ಯೋಚನೆ ಚೆನ್ನಾಗಿರಬೇಕು, ಕ್ವಾಲಿಟಿ ಪರ್ಚೇಸ್ನ ಮಾಡಬೇಕು ಆ್ಯಂಡ್ ಸ್ಮಾರ್ಟ್ ಐಡಿಯಾದಿಂದ
ಇರುವಂಥ ಜಾಗವನ್ನು ಉಪಯೋಗಿಸ್ಬೇಕು. ಇದೆಲ್ಲನೂ ಮುಖ್ಯವಾಗುತ್ತೆ. ಸೊ ಇದೆಲ್ಲ ಬಾತ್ರೂಮ್ ಸ್ಪೇಸಸ್, ಕಿಚನ್ ನೋಡಿದ್ರಿ ನೀವು, ಇದು ಮತ್ತೊಂದು ಬೆಡ್ರೂಮ್. ಹಾಗೆಯೇ ಹೊರಗಡೆ ಬಂದರೆ ಈ ಥರದ ವ್ಯೂ ಇದೆ ಅವರ ಟೆರೆಸ್ ಏರಿಯಾದಿಂದ. ಇದು ಇನ್ನೊಂದು ಬಾಲ್ಕನಿ ಸ್ಪೇಸ್. ಹಾಗೆಯೇ ಇದರ ನೆಕ್ಸ್ಟ್ ಬರೋದೇ ಗೆಸ್ಟ್ ರೂಮ್. ಇದು ಗೆಸ್ಟ್ ರೂಮ್ ಅನಿಸುತ್ತೆ. ಓ ನೋಡಿಕೊಂಡು ಅಲ್ಲಿ ನೋಡಿ, ನೀವು ಬರೋದೇ ಬೇಡ, ಅಲ್ಲಿ ನಿಂತ್ಕೊಳ್ಳಿ, ಬರೋದೇ ಬೇಡ, ಅಲ್ಲಿ ನಿಂತ್ಕೊಳ್ಳಿ. ವುಡ್ ವರ್ಕ್ ಹಾಗೆಯೇ ಲ್ಯಾಮಿನೇಷನ್ ಮೆಟೀರಿಯಲ್ ನೋಡೋದ್ರ ಜೊತೆಗೆ ಮಾಮಿಗೆ ಬಟ್ಟೆ ತೆಗೆದುಕೊಡ್ಬೇಕಲ್ವಾ, ಬಿಕಾಸ್ ಪದ್ಧತಿ ಪ್ರಕಾರ ನಾವು ಅವ್ರಿಗೆ ಗಿಫ್ಟ್ ಮಾಡಬೇಕು ಅಂತ ಇದೆ. ಸೊ ಹಾಗಾಗಿ ಶಾಪಿಂಗ್ ಕೂಡ ಮಾಡಬೇಕು. ಟೂ ಮಚ್ ವರ್ಕ್ ಆನ್ ಒನ್ ಡೇ. ಗ್ರೌಂಡ್ ಆಯಿತು, ಫಸ್ಟ್ ಆಯಿತು, ಸೆಕೆಂಡ್ ಆಯಿತು, ಥರ್ಡ್ ಇಲ್ಲಿ ಆಯಿತು. ಹಾಂ, ಅದು ಸೆಕೆಂಡ್ ಆಯಿತು. ಥರ್ಡ್ ಫ್ಲೋರ್ ಆಯಿತು. ಥರ್ಡ್ ಫ್ಲೋರಿಂದ ಟಾಪ್ ವ್ಯೂ, ಸನ್ರೈಸ್ ಸನ್ಸೆಟ್ ಎರಡು ಕೂಡ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ. ಲಾಸ್ಟ್ ಟೈಮ್ ಬೇಸಿಕ್ ಫಿನಿಶ್ ನೋಡಿದ್ವಿ, ಈ ಸತಿ ಆಲ್ಮೋಸ್ಟ್ ಒಂದು 70% ಆಗಿದೆ. ವಾರ್ಡ್ರೋಬ್ ಕೆಲಸ ಮಾಡೋದಕ್ಕೆ ವರ್ಕ್ ಸ್ಟಾರ್ಟ್ ಆಗುತ್ತಲ್ವಾ. ಸೊ ಇದು ಫ್ಲೈವುಡ್ ಅಲ್ವಾ, ಫ್ಲೈವುಡ್. ಆಮೇಲೆ ಅದ್ರ ಮೇಲೆ ಬ್ಯಾಕ್ ಸೈಡ್ ಲ್ಯಾಮಿನೇಷನ್ ಶೀಟ್. ಇದು ಫ್ರಂಟ್ ಸೈಡ್ ನಾವು ಯಾವಾಗ ನೋಡ್ಕೊಂಡು ಬಂದ್ವಿ, ಗಮ್ ಇದೆ. ಇಲ್ಲಿ ಈ ಮನೆ ಯಜಮಾನ್ರು ಇದ್ದಾರೆ. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲಾರನ್ನೂ ಕರಿಬೇಕು ಮನೆ ಪೂಜೆಗೆ. ಕರಿತೀರಾ? ಎಲ್ಲರೂ ಬನ್ನಿ. ಅಡ್ರೆಸ್ ಎಲ್ಲಿ ಅಂತ ಯಾರ್ಯಾರು ಗೊತ್ತಿದೆ ನೀವಾಗೆ ಬನ್ನಿ. ಕಂಪ್ಲೀಟ್ ಮನೆ ಆದಮೇಲೆ ನಿಮಗೆ ಹೋಮ್ ಟೂರ್ ಖಂಡಿತವಾಗ್ಲೂ ಮಾಡ್ತೀನಿ. ಮನೆ ಹಾಗೆ ನೋಡಿ ಎಷ್ಟು ವರ್ಕ್ ಕಂಪ್ಲೀಟ್ ಆಗಿದೆ, ಎಲ್ಲಿ ಏನು ಮಾಡ್ಬೋದು ಅಂತೆಲ್ಲ ಡಿಸ್ಕಷನ್ ಆದಮೇಲೆ ನಾವು ಹೊರಟಿದ್ದು ಟು ಮಲ್ಲೇಶ್ವರಂ. ಗೃಹ ಪ್ರವೇಶ ಆದಮೇಲೆ ಔಟ್ಫಿಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಲ್ಲೇಶ್ವರಂ 8th ಕ್ರಾಸಿಗೆ ಬಂದಿದ್ದೀವಿ ಸಾರಿ ನೋಡೋದಕ್ಕೆ. ಸೆಕೆಂಡ್ ಫ್ಲೋರ್. ಇನ್ಫ್ಯಾಕ್ಟ್ ಮಲ್ಲೇಶ್ವರಂ ಇಸ್ ಒನ್ ಆಫ್ ದ ಬೆಸ್ಟ್ ಪ್ಲೇಸ್ ಅಲ್ವಾ ಟು ಶಾಪ್. ಈ ಸ್ಯಾರಿ ಸ್ಟೋರಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇತ್ತು ಆ್ಯಂಡ್ ಪ್ರೈಸಸ್ ವರ್ ಆಲ್ಸೋ ರೀಸನೇಬಲ್. ನಿಜವಾಗ್ಲೂ ನನಗೆ ಸ್ಟೋರ್ ಹೆಸರು ನೆನಪಾಗ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಸಬ್ಸ್ಕ್ರೈಬರ್ಸ್ ಕೂಡ ಸಿಕ್ಕಿದ್ರು, ತುಂಬಾ ಖುಷಿ ಅನ್ನಿಸ್ತು. ಮಾಮಿಗೆ ಆ್ಯಕ್ಚುಲಿ ಮೈಂಡಲ್ಲಿ ಒಂದು ಕಲರ್ ಇತ್ತು, ನನಗೆ ಈ ಕಲರ್ ಸಾರಿನೇ ಬೇಕು ಅಂತ. ಸೊ ಹಾಗಾಗಿ ನಾವು ಅದೇ ಕಲರಲ್ಲಿ ಸಾರಿ ನೋಡ್ತಾ ಇದ್ದಿದ್ದರಿಂದ ನಮಗೆ ಬೇಗನೆ ಸೆಲೆಕ್ಷನ್ ಆಯಿತು. ಕ್ಯಾನ್ ಯು ಬಿಲೀವ್ ಇನ್ ಹಾಫ್ ಆನ್ ಅವರ್ ಒಳಗಡೆ ಅವರ ಸಾರಿ ಸೆಲೆಕ್ಷನ್ ಆಗಿದೆಯಂತ? ಇಲ್ಲ ಅಂದರೆ 1 to 2 hours ಅಂತೂ ಆಗಲ್ಲ. ಇಟ್ ವಾಸ್ ವೆರಿ ಕ್ವಿಕ್. ಮಾಮಿ ಯಾವ ಸಾರಿನ ಸೆಲೆಕ್ಟ್ ಮಾಡಿರ್ಬೋದು ಅಂತ ನಿಮಗೆ ಅನಿಸುತ್ತೆ? ಲೆಟ್ಸ್ ಸಿ ನಿಮ್ಮ ಆಯ್ಕೆ ಕರೆಕ್ಟ್ ಆಗಿದೆಯಂತ. ನೀವು ನೋಡ್ತಾ ಇರೋದ್ರಲ್ಲೇ ಒಂದು ಪೀಸ್ ಇಸ್ ವಾಟ್ ಐ ಕ್ಯಾನ್ ಸೇ. 1,000. ಓಕೆ, ನನಗೆ 1,000. ಸೂಪರ್. ಅಪ್ಪಾಜಿಗೆ, ಮಾಮಿಗೆ, ಅಪ್ಪ ತಾತನಿಗೆ ಇಷ್ಟ ಆಯ್ತಾ? ಬಿಲ್ ಕೊಡೋದು ನಾವು, ಬಟ್ ಎಷ್ಟಾಗಿದೆ ಏನು ಅಂತ ತಾತ ನೋಡ್ತಾರಪ್ಪ. ಏನಾದ್ರೂ ಅದನ್ನು ಮಿಸ್ ಮಾಡಲ್ಲ. ನಾವು ಯು ಆರ್ ಗೋಯಿಂಗ್ ಟು ಶಾಪ್ ಫಾರ್ ಮೆನ್. ಆ್ಯಕ್ಚುಲಿ ಇದು ಫನ್ ಆಗಿದೆ. ತಾತನಿಗೆ ಒಂದು ಹೊಸ ಬಟ್ಟೆ ಕೊಡಿಸ್ಬೇಕು ಅಂತ ಇದ್ರೆ ಈಸ್ ಲೈಕ್ ನನಗೆ ಬಟ್ಟೆನೇ ಬೇಡ ಅಂತ. ಅವ್ರ ರಿಯಾಕ್ಷನ್ ಹೇಗಿತ್ತು ಗೊತ್ತಾ? ಅಲ್ಲ, ಯಾರಾದರೂ ಗಿಫ್ಟ್ ಕೊಟ್ಟರೆ ಬೇಡ ಅಂತಾರ. ಇದು ನಿಮಗೆ, ಇದು ನಿಮಗೆ. ಇದು ನಿಮಗೆ. ಐ ಥಿಂಕ್ ತಾತ ಲೈಫಲ್ಲೇ ಫಸ್ಟ್ ಟೈಮ್ ಈ ಥರದ ಕಲರ್ ಹಾಕಿರೋದು. ಡೆಫಿನೆಟ್ಲಿ ಈ ಕಲರ್ನ ಆಪ್ಟ್ ಮಾಡಿಲ್ಲ ನಾವು. ಇದರ್ ವೇಸ್ ಐ ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿರುತ್ತೆ. ಇದೆಲ್ಲ ಆದಮೇಲೆ ತಾಂಬೂಲದಲ್ಲಿ ಬ್ಲೌಸ್ ಪೀಸ್ ಎಲ್ಲ ಇಟ್ಕೊಡ್ಬೇಕಾಗುತ್ತಲ್ವಾ. ಸೊ ಅದನ್ನು ಕೂಡ ಶಾಪ್ ಮಾಡಿದ್ದೀವಿ, ಹೇಗಿದ್ರು ಬಂದಿದ್ದೀವಿ ಅಂತ. ಸೊ ದಿಸ್ ಲಾಡ್ ಆಫ್ ಶಾಪಿಂಗ್ ಬರುತ್ತೆ. ಆ್ಯಂಡ್ ಈ ಥರ ಫನ್ ಆ್ಯಕ್ಟಿವಿಟೀಸ್ ಆದಾಗ ನಿಮ್ಮ ಜೊತೆನೂ ಹಂಚ್ಕೋತೀನಿ. ವಿಡಿಯೋ ಇಷ್ಟವಾದಲ್ಲಿ ಮಿಸ್ ಮಾಡಿದೆ ಹಿಟ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪ್ರೀತಿ ಸದಾ ಹೀಗೆ ಇರಲಿ. ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. ಲಾಟ್ಸ್ ಆಫ್ ಲವ್. ಬಾಯ್.